ओम श्री गुरु बसवलिंगाय नमः। ओम नमः शिवाय। सर्वरिगो भक्तिया शरणु शरणार्थिगळु। आत्मीयरे इदेल्ल नोडिद्रल्ल ना नेताड्ता इद्नल्ल याके ई रीति नेताड्ता इद्दे अंद्रे बहळ जन कमेंट्स अल्लि तिळिसिदारे हेगे एत्तर आगोदु अंत। तुंबा जन कुळ्ळरु इर्तारल्वा अवरन्न बहळ जन गेलि माड्ता इर्तारे हागे एत्तर आगलिक्के टिप्स हेळि अंत तुंबा जन कमेंट्स अल्लि तिळिसिदारे। आ ಒಂದು ಎತ್ತರ ಆಗತಕ್ಕಂತ ಕಮೆಂಟ್ ಅನ್ನು ಹೇಳಲಿಕ್ಕೋಸ್ಕರ ನಾನು ಹೀಗೆ ನೆತ್ತಾಡ್ತಾ ಇದ್ದೆ। ಹೀಗೆ ನೆತ್ತಾಡೋದ್ರಿಂದನೂ ಕೂಡ ನಾವು ಹೈಟ್ ಆಗ್ತೇವೆ ಅನ್ನೋದನ್ನ ತಿಳಿಸಕ್ಕೋಸ್ಕರ। ಹಾಗಿದ್ರೆ ಎತ್ತರ ಆಗಬೇಕು ಅಂದ್ರೆ ಎತ್ತರ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಏನು ಕಾರಣ? ಎತ್ತರ ಆಗಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ಶರೀರದಲ್ಲಿ ಕ್ಯಾಲ್ಸಿಯಂ ಸರಿಯಾಗಿ ಡೆಪಾಸಿಟ್ ಆಗ್ತಾ ಇಲ್ಲ। ನಮ್ಮ ಶರೀರದಲ್ಲಿ ಕ್ಯಾಲ್ಸಿಯಂ ಸರಿಯಾಗಿ ಉತ್ಪತ್ತಿ ಆಗ್ತಾ ಇಲ್ಲ। शरीर क्यालसियम कोरते अंत अर्थ। केलो जन क्यालसियम कूड़ा ऐन अदू सर ग्रोथ आगदे कुब्जर अंतवर योगासन मत प्राणायाम रीति नेताड़ोद्रूलक तम हईटन हेच्चू अदर जो हईटन हेच्चे मने मद्दू कूड़ा क्यालसियम रिच फुड तिंता बर ऐन पालकु आमले नुग्गे सोप्पु इदन तिन्नबेकु। स्वल्प रात्रि मलगो टाइमली वंद ग्लास हालन्न सेवने माड़ी मलकोबेकु। ई रीति एल्ला मने मद्दुगळन्न नीवु माड्कोळ्ळोदरिंद निम्मल्लि क्याल्सियम वृद्धियागि निम्म हैट् जास्ति आगुत्ते। याकंद्रे क्याल्सियम कोरतेयिंदनू कूड हैट् कडिमे आग्ता इरुत्ते। इदाद मेले आत्मीयरे ओंदिष्टु आसनगळन्नु कूड नीवु माड्बेकागुत्ते। अंद्रे शरीरदल्लि एनागिरुत्ते जॉइंट्स गळल्लि फ्लेक्सिबिलिटी इरल्ल। ನಮ್ಮ ಶರೀರದಲ್ಲಿರತಕ್ಕಂತ ಕೀಲುಗಳು ಕ್ರಿಯಾಶೀಲವಾಗಿಲ್ಲದೆ ಇದ್ದಾಗ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಬೆಳವಣಿಗೆ ಕುಂಠಿತ ಆಗುತ್ತೆ। ಇದರಿಂದನೂ ಕೂಡ ನಮ್ಮ ಹೈಟ್ ಕಡಿಮೆ ಆಗ್ತಾ ಬರುತ್ತೆ। ಅದಕ್ಕೆ ಹೈಟ್ ಅನ್ನು ಹೆಚ್ಚಿಸತಕ್ಕಂತ ಯೋಗಾಸನಗಳನ್ನು ಕೂಡ ನೀವು ಮಾಡಬೇಕು। ಅದರಲ್ಲಿ ಬಹಳ ಮುಖ್ಯವಾಗಿ ತಡಾಸನ ನೋಡಿ ಉಸಿರು ತೆಗೆದುಕೊಳ್ತಾ ಸ್ಟ್ರೆಚ್ ಮಾಡಬೇಕು। ಕಾಲನ್ನ ಈ ರೀತಿ ಮೇಲೆ ಎತ್ತಬೇಕು। ಹಿಂಬಡನ ಸ್ಟ್ರೆಚ್ ಮಾಡಬೇಕು। ಸ್ಟ್ರೆಚ್ ಸ್ಟ್ರೆಚ್ स्ट्रेच स्ट्रेच रिलैक्स हीगे इदक्के ताडासन अंत करीतारे। इदन्न नीवु माडोद्रिंद निम्मल्लि एनागुत्ते अंत हेळिद्रे ई ओंदु हैट् हेच्चिगे आग्ता होगुत्ते। इदाद मेले तीर्यक ताडासन हेगे मत्ते हीगे स्ट्रेच माडबेकु। हीगे स्ट्रेच माडि निदानवागि बलगडे बागबेकु। तीर्यक ताडासन अंत करीतारे। मत्ते निदान वापस बन्नि मत्ते उसर बिड़ता एड़गड़े बागी। वापस एष्टोत्त आगतो अष्टोत्त होल्ड माड़ी। दीर्घवागी श्वास प्रच्वास माड़ी। मत्ते अगेन बन्नी मत्ते स्ट्रेच माड़ता ताड़ासनक बन्नी। एरडू हिम्मडगळन्नु ई रीति मेलेत्ति मत्ते उसर बिड़ता हीगे स्ट्रेच माड़ी मत्ते उसर तेगेदुकोळ्ता मेल बनी। ई रीति माड़ मेले ओंदु 5 रिंद 10 सेकेंड रिलैक्स माड़ी। दीर्घवागी श्वास प्रच्वासवन्न माड़ी। इदाद मेले नेक्स्ट यह वो हईटन हेच्चतक आसन समकोन आसन नोड़ हेगे नेर निंतको नेर निंतको अगेन स्ट्रेच माड़ी मेले स्ट्रेच माड़ी उसर बिड़ता मुंदे बागी। मोणकालु नेर वागिरबेकु। कैगळु नेर वागिरबेकु। उल्टा एल तरह इरबेकु निम्बाड़ी। वापस उसर तेगेदुकोळ्ळुत्ता मत्ते स्ट्रेच माड़ी उसर बिड़ता मुंदे बागी। वापस रिलैक्स केळगडे बाग्तिरल्ल अल्लि एष्टोत्तागुत्तो अष्टोत्तु होल्ड माडबेकु। उसिरन्न उसिरु बिट्टु होल्ड माडबेकु। आमेले दीर्घवागि श्वास प्रच्वास माडबेकु। देन डीप ब्रीदिंग अगेन उसिरु तेगेदुकोळ्ळुत्ता मेले
ಥರ್ಡ್ ಆಸನ ರಿಲ್ಯಾಕ್ಸ್. ಈ ಆಸನಗಳು ಇದಾದ ಮೇಲೆ ಚಕ್ರಾಸನವನ್ನು ಮಾಡಬೇಕು. ಚಕ್ರಾಸನವನ್ನು ನಿಮಗೆ ಮಾಡಲಿಕ್ಕಾಗಿಲ್ಲ ಅಂದರೆ ಒಂದೇನಾದರೂ ಗೋಡೆ ಸಪೋರ್ಟು ಅಥವಾ ಮರದ ಸಪೋರ್ಟು ತಗೋಬೋದು. ಚಕ್ರಾಸನ ಕೆಲವು ಜನರಿಗೆ ಮಾಡಲಿಕ್ಕಾಗಲ್ಲ, ಅವರು ನೇರವಾಗಿ ಮಾಡಲಿಕ್ಕಾಗಿಲ್ಲ ಅಂದರೆ ಮರದ ಸಪೋರ್ಟ್ ತೊಗೊಂಡು ಮಾಡ್ಬೋದು, ಇಲ್ಲಾಂದರೆ ನೇರವಾಗಿ ಮಾಡಲಿಕ್ಕಾದರೆ ಈ ರೀತಿ ನೇರವಾಗಿ ಮಾಡ್ಬೋದು. ಇದು ವಿತೌಟ್ ಸಪೋರ್ಟ್ ಆಯಿತು, ಇದೇನಾಯಿತು ವಿತೌಟ್ ಸಪೋರ್ಟ್ ಆಯಿತು. ಇನ್ನೊಂದು ಸರಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ವಿತೌಟ್ ಸಪೋರ್ಟ್. ವಾಪಸ್ ಬನ್ನಿ, ಹೀಗೆ. ಇನ್ನು ಮರದ ಸಪೋರ್ಟ್ ತಗೊಂಡು ಹೀಗೆ ಇಡ್ಕೋಬೇಕು. ವಾಪಸ್ ಹೀಗೆ ಅಭ್ಯಾಸ ಮಾಡಬೇಕು. ಇದಾದಮೇಲೆ ಅಗೇನ್ ಸ್ವಲ್ಪ ವಿಶ್ರಾಂತಿ ಮಾಡಬೇಕು. ಡೀಪ್ ಬ್ರೀದ್ ಇನ್ ಆ್ಯಂಡ್ ಬ್ರೀದ್ ಔಟ್. ಉಸಿರಾಟ ದೀರ್ಘವಾಗಿರಲಿ. ಕಂಠ ಕೇಂದ್ರವನ್ನು, ಎದೆಯನ್ನು, ಹೊಟ್ಟೆ ಭಾಗವನ್ನು, ತೊಡೆಗಳನ್ನು, ಮೀನು ಖಂಡವನ್ನು, ಪಾದವನ್ನು, ತೋಳುಗಳನ್ನು, ತಲೆ ಹಾಗೂ ಮುಖವನ್ನು ಗಮನಿಸಿ. ರಿಲ್ಯಾಕ್ಸ್. ಈ ಇಷ್ಟು ಆಸನಗಳನ್ನು ಬೆಳಗ್ಗೆ ನೀವು ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡಿದ್ರೆ ನಿಮ್ಮ ಜಾಯಿಂಟ್ಸ್ಗಳಲ್ಲಿ ಏನಾಗುತ್ತೆ ಅಂದರೆ ಸರಿಯಾಗಿ ಸರ್ಕ್ಯುಲೇಷನ್ ಆಗುತ್ತೆ, ಮತ್ತು ನಿಮ್ಮ ಶರೀರದಲ್ಲಿ ಗ್ರೋತ್ ಹಾರ್ಮೋನ್ಗಳು ಕ್ರಿಯಾಶೀಲವಾಗ್ತವೆ. ನಾಭಿ ಮತ್ತು ಕಂಠಕೇಂದ್ರ ಅದರ ಜೊತೆಗೆ ಎದೆಯ ಭಾಗಕ್ಕೆ ಹೆಚ್ಚು ಒಂದು ವ್ಯಾಯಾಮ ದೊರೀತದೆ ಇವೆಲ್ಲ ಆಸನಗಳಿಂದ. ಈ ಕೇಂದ್ರಗಳೇ ನಮ್ಮ ಗ್ರೋತ್ ಹಾರ್ಮೋನ್ಗಳನ್ನು ನಿಯಂತ್ರಿಸ್ತಾ ಇರ್ತವೆ, ಜೊತೆಗೆ ತಲೆಗೂ ಕೂಡ ಹೆಚ್ಚು ರಕ್ತ ಸಂಚಾರ ಆಗುತ್ತೆ. ತಲೆಯಲ್ಲೂ ಕೂಡ ಗ್ರೋತ್ ಹಾರ್ಮೋನ್ಗಳನ್ನು ನಿಯಂತ್ರಿಸ್ತಕ್ಕಂಥ ವ್ಯವಸ್ಥೆ ಇರುತ್ತೆ. ಇವೆಲ್ಲವುಗಳು ಕ್ರಿಯಾಶೀಲವಾದಾಗ ನಮ್ಮ ಹೈಟ್ ತನ್ನಿಂತಾನೆ ಹೆಚ್ಚಿಗೆ ಆಗುತ್ತೆ. ಇದರ ಜೊತೆಗೆ ಫಾಸ್ಟ್ ಫುಡ್, ಜಂಕ್ ಫುಡ್ಡು, ಮಾಂಸಾಹಾರವನ್ನು ಬಿಡಬೇಕು. ಆಮೇಲೆ ತಡವಾಗಿ ಮಲಗುವುದು, ತಡವಾಗಿ ಆಹಾರ ಸೇವನೆ ಮಾಡೋದನ್ನು ನಿಲ್ಲಿಸಬೇಕು. ಇದಿಷ್ಟು ಅಭ್ಯಾಸ ಮಾಡಿ ನಿಮಗೆ ಒಂದು 5-6 ತಿಂಗಳಲ್ಲಿ ಒಂದು ಇಂಚು ಅಥವಾ 2 ಇಂಚು ಹೈಟು ಜಾಸ್ತಿ ಆಗೇ ಆಗುತ್ತೆ. ಇನ್ನು ಹೈಟು ಹೆಚ್ಚಿಗೆ ಆಗಲಿಕ್ಕೆ ಒಂದು ಇತಿಮಿತಿ ಇದೆ, ವಯಸ್ಸಿದೆ. ಹೆಚ್ಚಂದರೆ 30 ವರ್ಷದೊಳಗೆ ನಮ್ಮ ಬೆಳವಣಿಗೆ ಆಗುತ್ತೆ, 30 ವರ್ಷದ ಮೇಲೆ ಬೆಳವಣಿಗೆ ಆಗೋದು ಕಡಿಮೆ. 30 ವರ್ಷದೊಳಗೂ ಹೈಟು ಬೆಳವಣಿಗೆ ಆಗ್ತಾಯಿರುತ್ತೆ. ಅದರ ಒಳಗಡೆಯಾಗಿ ನೀವು ಪ್ರಯತ್ನ ಮಾಡಿ. ಅಥವಾ ನಮಗೆ ವಯಸ್ಸಾಗಿದೆ ಅಂದರೆ ಏನು ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಹೈಟ್ ಎಷ್ಟಾದರೂ ಇರಲಿ, ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಬಹಳ ನಾವು ಚೆನ್ನಾಗಿ ಬದುಕ್ಬೋದು ಅಂತಕ್ಕಂಥದ್ದನ್ನು ಸರಿಯಾಗಿ ತಿಳ್ಕೊಳ್ಳಿ. ಆತ್ಮೀಯರೇ, ಈ ಕುರಿತಾಗಿ ನಿಮಗೇನಾದರೂ ಸಂದೇಹಗಳಿದ್ದರೆ ನಮ್ಮ ನಂಬರ್ ಕೆಳಗಡೆ ಬರ್ತಾ ಇದೆ, ಅದಕ್ಕೆ ಸಂಪರ್ಕ ಮಾಡ್ಬೋದು. ನಮ್ಮ ವೈದ್ಯರ ತಂಡ ನಿಮಗೆ ಸಲಹೆ ಸೂಚನೆ ಕೊಡ್ತದೆ. ಚಿಕಿತ್ಸೆಗಳು ಬೇಕು ಅಂತ ಹೇಳಿದರೂ ಕೂಡ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.